ಹಾಯ್, ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಪ್ರಭು, ಬೆಂಗಳೂರಿಂದ. ಫಸ್ಟ್ ಆಫ್ ಆಲ್ ಎಲ್ರಿಗೂ ತುಂಬ ಧನ್ಯವಾದ ನನ್ನ ವಿಡಿಯೋಸ್ಗಳನ್ನ ನೋಡಿದ್ದಕ್ಕೆ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಜನ ನೋಡ್ತೀರಾ ಅಂತ. ಸುಮಾರು ಜನ ಹೇಳಿದ್ರಿ ತುಂಬ ಇನ್ಫಾರ್ಮೇಟಿವ್ ಆಗಿದೆ ಅಂತ ಹೇಳ್ಬಿಟ್ಟು. ನನ್ನ ಇಂಟೆನ್ಷನ್ನು ಅದೇ ಇತ್ತು. ನನ್ನ ಹೌಸ್ ಕನ್ಸ್ಟ್ರಕ್ಷನ್ ವೀಡಿಯೋಸ್ನ ಸ್ವಲ್ಪ ಇನ್ಫಾರ್ಮೇಟಿವ್ ಆಗಿ ಹೇಳೋಣ ಅಂತ ವೀಡಿಯೋಸ್ ಮಾಡಿದ್ದೆ. ಯಾಕಂದರೆ ಎಲ್ಲ ಬಿಲ್ಡಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಝೀರೋ ನಾಲೆಜಿಂದನೇ ಸ್ಟಾರ್ಟ್ ಮಾಡಿರ್ತೀವಿ. ತಪ್ಪಿಲ್ಲ, ಈ ಥರ ವಿಡಿಯೋಸ್ನ ನೋಡಿ ಸ್ವಲ್ಪ ನಾಲೆಜ್ ತೊಗೊಳ್ಳೋದೇನು ತೊಂದರೆ ಇಲ್ಲ. ಈಗ ಮಟೀರಿಯಲ್, ನನ್ನ ಬಿಲ್ಡಿಂಗ್ಗೆ ಮಟೀರಿಯಲ್ ಹೇಗೆ ಚೂಸ್ ಮಾಡಿದೆ ಅನ್ನೋದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಯಾಕಂದರೆ ನಾನು ಹೇಳೋದ ಥರ ಎಲ್ಲರೂ ನಾಲೆಜ್ ಇಲ್ಲದೇ ಸ್ಟಾರ್ಟ್ ಮಾಡ್ತೀವಿ. ಸ್ಪೆಷಲಿ ಈಗ ನಾನು G+1 ಕಟ್ತೀನಿ ಅಂದರೆ 3 ರಿಂದ 4 ಲಕ್ಷ ಸ್ಟೀಲ್ಗೆ ಹೋಗುತ್ತೆ. ಸೊ ಹಾಗಾಗಿ ಸ್ಟೀಲು, ಯಾವ ಬ್ರ್ಯಾಂಡ್ ಸಿಮೆಂಟ್ ಯೂಸ್ ಮಾಡಬೇಕು, ಅಂದರೆ ಕನ್ಸ್ಟ್ರಕ್ಷನ್ಗೆ ಯಾವುದು, ಅಂದರೆ ಕಾಂಕ್ರೀಟಿಗೆ ಯಾವುದು, ಪ್ಲಾಸ್ಟಿಂಗ್ ಯಾವುದು, ಆಮೇಲೆ ವಾಲ್ ರೈಸಿಂಗ್ ಯಾವುದು, ಈ ಥರ ಯಾವ ಸಿಮೆಂಟ್ ಯೂಸ್ ಮಾಡಬೇಕು, ಯಾವ ಸ್ಟೀಲ್ ಯೂಸ್ ಮಾಡಬೇಕು, ಮತ್ತು ಹೇಗೆ ದುಡ್ಡು ಉಳಿಸ್ಬೋದು, ಕಾಂಕ್ರೀಟ್ಸು ಮತ್ತು ಟೈಲ್ಸ್ ಎಲ್ಲ ಹೇಗೆ ಪರ್ಚೇಸ್ ಮಾಡೋದು. ಸೊ ಇದೆಲ್ಲ ನಾನು ಪರ್ಚೇಸ್ ಮಾಡುವಾಗ ನಾನೇನೇನು ಹೋಮ್ವರ್ಕ್ ಮಾಡಿದೆ, ಸೊ ಹೇಗೆ ಸ್ವಲ್ಪ ದುಡ್ಡು ಉಳಿಸ್ಬೋದು ಅನ್ನೋ ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಬಟ್ ಎಲ್ಲದನ್ನು ಒಂದೇ ವಿಡಿಯೋದಲ್ಲಿ ಹೇಳೋಕ್ಕಾಗತ್ತಾ ಅಂತ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ಪಾರ್ಟ್ ಬೈ ಪಾರ್ಟ್ ಆದರೂ ಮಾಡ್ತೀನಿ. ಫಸ್ಟು ಸ್ಟೀಲ್ ತೊಗೊಂಡಿದ್ದೀನಿ, ಯಾಕಂದರೆ ಮೆಜಾರಿಟಿ ನಮ್ಮ ಜೇಬಿಂದ ದುಡ್ಡು ಹೋಗುವಂತಹ ವಿಷಯ. ಹಾಗಾಗಿ ಸ್ಟೀಲ್ ಬಗ್ಗೆ ಮಾತಾಡೋಣ ಅಂತ. ನನ್ನ ಎಕ್ಸ್ಪೀರಿಯನ್ಸ್ ಸ್ಟೀಲ್ ಪರ್ಚೇಸಿಗೆ ಹೇಗಿತ್ತು ಅಂತ ನಾನು ಏನು ಮಾಡಿದೆ ಅಂದರೆ, ಅಟ್ಲೀಸ್ಟ್ ಒಂದು 2-3 ವೆಂಡರ್ಸ್ನ ಚೂಸ್ ಮಾಡ್ಕೊಂಡಿದ್ದೆ ಮೊದಲೇ. ಮನೆ ಹತ್ತಿರದ ಒಂದು 2-3 ಮತ್ತು ದೂರದಿಂದ ಒಬ್ಬರು ಹೋಲ್ಸೇಲಲ್ಲಿ ಇಬ್ಬರು. ಸೊ ದಟ್ ನಮಗೆ ಒಬ್ಬರಿಲ್ಲ ಇನ್ನೊಬ್ಬರು ಟೈಮಿಗೆ ನಮಗೆ ಬೇಕಾಗಿದ್ದಾಗ ಒಬ್ಬರು ಕೈಯಲ್ಲಿ ಇನ್ ಕೇಸ್ ಮೆಟೀರಿಯಲ್ ಇಲ್ಲ, ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ನಮಗೆ ಇನ್ನೊಬ್ಬರು ತಂದು ಕೊಡ್ತಾರಲ್ವ, ಹಾಗಾಗಿ. ಮತ್ತು ಇನ್ನೊಂದು ಒಬ್ವಿಯಸ್ಲಿ ಒಂದು ಅರ್ಧ ಗಂಟೆ 1 ಅವರ್ ಇದರ ವೀಡಿಯೋಸ್ ನೋಡಿ ಆ ಥರ ವೆಂಡರ್ ಹತ್ರನೇ ಹೋಗಿ ಡಿಸ್ಕಸ್ ಮಾಡೋದು ತುಂಬ ಒಳ್ಳೆಯದು. ನಾಲೆಜ್ ತೊಗೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಫಸ್ಟು ಸ್ಟೀಲ್ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ನೆಕ್ಸ್ಟ್ 1 ಬೈ 1 ನಾನು ಹೇಳಿರೋ ಥರ 1 ಬೈ 1 ಎಲ್ಲ ಮಟೀರಿಯಲ್ಸ್ನು ಡೀಟೇಲ್ ಕೊಡ್ತೀನಿ. ನನ್ನ ಪರ್ಚೇಸ್ ಹೇಗೆ ಮಾಡಿದೆ, ರೈಟ್ ಮೆಟೀರಿಯಲ್ ರೈಟ್ ಟೈಮಲ್ಲಿ ಹೇಗೆ ಪರ್ಚೇಸ್ ಮಾಡಿದೆ ನಾವು ಹೇಳ್ತೀನಿ. ಬನ್ನಿ ನೋಡೋಣ. ಫಸ್ಟು ಸ್ಟೀಲು. ಫಸ್ಟು ಎಲ್ಲೆಲ್ಲಿ ಸ್ಟೀಲ್ ಯೂಸ್ ಮಾಡಿದ್ದೀನಿ, ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅನ್ನೋದನ್ನು ಹೇಳ್ತೀನಿ ನೋಡಿ. ಫಸ್ಟು ಸಂಪು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಫುಲ್ ಕಾಂಕ್ರೀಟಲ್ಲೇ ಮಾಡಿಸಿದ್ದೆ, ಸೊ ಹಾಗಾಗಿ ಸ್ಟೀಲ್ ಬೇಕಾಯಿತು ಸಂಪ್ಗೆ. ನೀವು ನೋಡಿ ಆ ವೀಡಿಯೋಸ್, ಸಂಪ್ ಹೇಗೆ ಮಾಡಿದ್ದೀನಿ ಅಂತ. ಫಸ್ಟು ಸಂಪು, ಅದಾದಮೇಲೆ ನೋಡಿ ಇದು ಪ್ಲಿಂತ್ ಬೇಸು, ಕೆಳಗಡೆ ಎಲ್ಲ ಇದೆಯಲ್ಲ ಅದು ಬೇಸು, ಇದಕ್ಕೂ ಸ್ಟೀಲ್ ಬೇಕು. ಆಮೇಲೆ ಎಲ್ಲ ಪಿಲ್ಲರ್ಗಳಿಗೆ, ಸೊ ನನಗೆ 9 ಪಿಲ್ಲರ್ಗಳು ಬೇಕಾಗಿತ್ತು. 9 ಪಿಲ್ಲರ್ಗಳಿಗೆ ಪ್ಲಸ್ ರಿಟೈನಿಂಗ್ ವಾಲು ಹಾಕ್ಸಿದ್ದೆ, ಸೊ ಅದಕ್ಕೂ ನಮಗೆ ಸ್ಟೀಲ್ ಬೇಕು. ನಂತರ ಪ್ಲಿಂತ್ ಬೀಮ್ ಎಲ್ಲ ಒಂದು ಬೇಸ್ ಆಗಿದ ತಕ್ಷಣ ನೆಕ್ಸ್ಟ್ ಮಣ್ಣೆಲ್ಲ ತುಂಬಿಸಿ ಬೀಮ್ ಸ್ಟಾರ್ಟ್ ಮಾಡ್ತೀವಲ್ಲ ಗೋಡೆ ಕಟ್ಟೋಕ್ಕಿಂತ ಮುಂಚೆ, ಅಲ್ಲೂ ನಮಗೆ ಸ್ಟೀಲ್ ಬೇಕು. ಕಂಪ್ಲೀಟ್ ಪ್ಲಿಂತ್ ಬೇಮಿಗೆ ಬೇಕು. ನೆಕ್ಸ್ಟು ಸ್ಟೇರ್ ಕೇಸು, ಹಾಗೆ ಎಲ್ಲೆಲ್ಲಿ ಸಜ್ಜಾ ಹಾಕ್ತೀವೋ ಅಲ್ಲೆಲ್ಲ ಸ್ಟೀಲ್ ಬೇಕು. ಅದಕ್ಕೆ ನಾವು ನಿಂಟಲ್ ಅಂತೀವಲ್ವ, ನಿಂಟಲ್ಗೆ ನನಗೆ ಸುಮಾರು ಸ್ಟೀಲು ಬೇಕಾಯಿತು. ಸೊ ನಾನು ಒಂದ್ಸಲಿ ಮಟೀರಿಯಲ್ ತೊಗೊಂಡ್ರೆ ನಿಂಟ್ಲವರೆಗೂ ತೊಗೊಂಡು ಪ್ಲಾನ್ ಮಾಡ್ಕೋಬೇಕು, ಓಕೆನಾ. ಯಾಕಂದರೆ ಪ್ರತಿ ಸಲ ತರೋದು ಇಲ್ಲ, ಯಾವಾಗ ರೇಟ್ ಕಮ್ಮಿ ಇರುತ್ತೋ ಒಂದೇ ಸಲ ತಂದಿಟ್ಕೊಂಡು ನಿಂಟ್ಲವರೆಗೂ ತಂದಿಟ್ಕೊಳ್ಳೋದು ಬೆಸ್ಟ್. ನೆಕ್ಸ್ಟ್ ಬರೋದು ಟೆರೆಸ್ ಮೇಲೆ ನಮಗೆ ಇದು RCC ಕಾಂಕ್ರೀಟ್, ಇಲ್ಲಿಗೆ ಮೆಜಾರಿಟಿ ಆಫ್ ಸ್ಟೀಲ್ ಬೇಕು. ಇದು ನೆಕ್ಸ್ಟ್ ಲಾಟಲ್ಲಿ ತಂದರೂ ಓಕೆ. ಇದರಲ್ಲಿ ಆ್ಯಸ್ ಪರ್ ಪ್ಲಾನ್ ಮಾಡಿಕೊಂಡು ನಮ್ಮ ಮೇಸ್ತ್ರಿ ಯಾರು ಇರ್ತಾರೋ ಅವ್ರ ಹತ್ರ ಮಾತಾಡಿಕೊಂಡು ಎಷ್ಟು ಸ್ಟೀಲ್ ಬೇಕು ಅಂತ ಅಷ್ಟು ಬಂಡಲ್ಸ್ನ ತೊಗೊಂಬರ್ಬೇಕು ಕನ್ಸ್ಟ್ರಕ್ಷನ್ಗೆ. ಇದಿಷ್ಟು ಜಾಗದಲ್ಲಿ ನಮಗೆ ಸ್ಟೀಲ್ ಬೇಕಾಗುತ್ತೆ. ನೆಕ್ಸ್ಟ್ ಹಂಗೆ ಫರ್ದರ್ ನೀವು ಮೇಲೆ ಹೋಗ್ತಾ ಇದೇ ಪ್ರೊಸೀಜರಲ್ಲೇ ಬರುತ್ತೆ. ಫಸ್ಟು ಎಲ್ಲ ಕಾಲಮ್ಗಳು ಮತ್ತು ಬೇಸ್ಗಳು, ಸಂಪು ಮತ್ತು ಪ್ಲಿಂತ್ ಬೀಮು ಮತ್ತು ನಿಂಟಲು ಮತ್ತು RCC, ಇದಿಷ್ಟಕ್ಕೂ ಸ್ಟೀಲ್ಗಳು ಬೇಕಾಗುತ್ತೆ. ನೀವೇನು ನೋಡ್ತಾ ಇದ್ದೀರಲ್ಲ, ಇದು ನಾನು ಮಾಡಿದ ಸಣ್ಣ ಹೋಮ್ವರ್ಕ್. ನಾನು ಸ್ಟೀಲ್ ತೊಗೊಳಕ್ಕಿಂತ ಮುಂಚೆ ನೀವು ನೋಡ್ತಿರೋ ಹಾಗೆ ಫಸ್ಟ್ ಒನ್ನು, ಈಗ TMT ಸ್ಟೀಲಲ್ಲಿ ಡಿಫ್ರೆಂಟ್ ಗ್ರೇಡ್ ಇದೆ, ಕ್ವಾಲಿಟಿ ಇದೆ, ಅದಕ್ಕೆ ತಕ್ಕಂಥ ಪ್ರೈಸ್ ಇದೆ. ನಾವೇನು ಮಾಡಬೇಕು ಅಂದರೆ ನಮ್ಮ ಬಜೆಟ್ ಹೇಗಿದೆ ಅದಕ್ಕೆ ತಕ್ಕಂತೆ ಅದಕ್ಕೆ ತಕ್ಕಂತೆ ಇರೋ ಕ್ವಾಲಿಟಿನ ಸ್ಟೀಲ್ನ ಚೂಸ್ ಮಾಡ್ಕೋಬೋದು. ಫಸ್ಟ್ ಒನ್ ಏನಿದೆಯಲ್ಲ, ಇದು ಗ್ರೇಡ್ ಏನು ನಂಬರ್ ನೋಡ್ತಾ ಇದೆಯಲ್ಲ, 415, 500, 550, 600 ಅನ್ನೋದು ಈಲ್ಡ್ ಸ್ಟ್ರೆಂತ್. ಆ ಸ್ಟೀಲಿನ ಈಲ್ಡ್ ಸ್ಟ್ರೆಂತನ್ನು ಹೇಳುತ್ತೆ. ಆ ನಂಬರ್ ಜಾಸ್ತಿ ಆಗ್ತಾ ಹೋದಾಗೆ ಆ ಕೆಪಾಸಿಟಿ ಆಫ್ ದ ಸ್ಟೀಲು ಇನ್ಕ್ರೀಸ್ ಆಗುತ್ತೆ. ಸೊ ಆ ಸ್ಟೀಲ್ ಬೆಂಡ್ ಆಗಬೇಕಂದ್ರೆ ಅಷ್ಟೊಂದು ಫೋರ್ಸ್ ಕೊಡಬೇಕು, ಅಷ್ಟು ಫೋರ್ಸ್ವರೆಗೂ ಅದನ್ನು
ಅದು ವಿತ್‌ಸ್ಟ್ಯಾಂಡ್ ಮಾಡುತ್ತೆ ಅಂತ. ಅದು ಒಂದು. ಸೊ ಅದು ನಾನು ಈಗ ಮೋಸ್ಟ್ ಕಾಮನ್ ಇರೋದು ನಾನು ಯೂಸ್ ಮಾಡಿರೋದು 550. 550 ಡಿ. ಡಿ ಅಂದ್ರೆ ಡಕ್ಟಿಲಿಟಿ. ಅದನ್ನ ನಾನು ಯೂಸ್ ಮಾಡಿರೋದು FE 550 ಡಿ. ಇದು ಒಂದು. ಎರಡನೇದು ಕ್ವಾಲಿಟಿ. ಕ್ವಾಲಿಟಿ ಅಂದ್ರೆ ಮಾರ್ಕೆಟಲ್ಲಿ ಪ್ರೈಮರಿ ಅಂಡ್ ಸೆಕೆಂಡರಿ ಸ್ಟೀಲ್‌ಗಳಿದಾವೆ. ಅಂದ್ರೆ ಡಿಫರೆಂಟ್ ಬ್ರಾಂಡ್ಸ್‌ಗಳಿದಾವೆ. ಈಗ ನೀವು ಹೋಗೋದು ನೋಡೋದಾದ್ರೆ ಟಾಟಾ, ಜಿಂದಾಲ್, ಮೀನಾಕ್ಷಿ, ಆಮೇಲೆ ತಿರುಮಲ, JSW ಈ ತರ ಸುಮಾರು ಸ್ಟೀಲ್‌ಗಳಿದಾವೆ. ಅದರಲ್ಲಿ ನೀವೇ ನೋಡ್ಬೋದು ಯಾವುದು ಪ್ರೈಮರಿ ಅವ್ರು ವೆಂಡರ್‌ಗೆ ಕೇಳಿ ಯಾವುದು ಪ್ರೈಮರಿ ಸ್ಟೀಲು, ಸೆಕೆಂಡರಿ ಸ್ಟೀಲು. ಪ್ರೈಮರಿ ಸ್ಟೀಲ್‌ಗಳಂದ್ರೆ ಆಮ್, ಸಮ್ ಪಾರ್ಟ್ ಆಫ್ ಏನಂದ್ರೆ ಪ್ರೈಮರಿ ಸ್ಟೀಲಲ್ಲಿ ಫುಲ್ಲು ಕಂಪ್ಲೀಟ್ ನ್ಯಾಚುರಲ್ ಓರ್ಸ್, ಬಿಲೆಟ್ಸ್‌ಗಳಿರ್ತವೆ. ಅದನ್ನ ಮೆಲ್ಟ್ ಮಾಡಿ ಮಾಡಿರ್ತಾರೆ. ಸೆಕೆಂಡರಿ, ಥರ್ಡ್‌ಸ್‌ರಿ ಎಲ್ಲ ಸಮ್ ಪಾರ್ಟ್ ಅಂದ್ರೆ ಮೇ ಬಿ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಒಂದು 10 ರಿಂದ 15% ಇರ್ಬೋದು. ಬಟ್ ಶ್ಯೂರ್ ಗೊತ್ತಿಲ್ಲ ನನಗೆ. ಅದನ್ನ ರೀಸೈಕಲ್ಡ್ ಸ್ಟೀಲ್‌ನ ಮೆಲ್ಟ್ ಮಾಡ್ಬಿಟ್ಟು ನ್ಯಾಚುರಲ್ ಓರ್ಸ್ ಇಂದ ಅದನ್ನ ಕಂಬೈನ್ ಮಾಡಿ ಆ, ಮಾಡ್ತಾರೆ. ಇದು ಸೆಕೆಂಡರಿ ಆರ್ ಟರ್ಶರಿ ಸ್ಟೀಲ್‌ಗಿರೋ ಡಿಫರೆನ್ಸ್. ಅದಾದ್ಮೇಲೆ ನೆಕ್ಸ್ಟು ರಿಪೋರ್ಟ್. ನಾವು ಸ್ಟೀಲ್ ತಗೊಳ್ಳುವಾಗ ರಿಪೋರ್ಟ್ ಕೇಳೋದು ಅವರು ಸ್ಯಾಂಪಲ್ಸ್‌ಗೆ ರಿಪೋರ್ಟ್ ಮಾಡಿರ್ತಾರೆ. ಆ ತಿಂಗಳು ಬರೋ ಮೆಟೀರಿಯಲ್ಸ್‌ಗೆ ರಿಪೋರ್ಟ್ ಮಾಡಿಸಿರ್ತಾರೆ. ಅದರಲ್ಲಿರೋ ಎಲ್ಲಾ ಮೆಕ್ಯಾನಿಕಲ್ ಪ್ರಾಪರ್ಟೀಸ್‌ನು ಮೆನ್ಷನ್ ಮಾಡಿರ್ತಾರೆ. ನಾನು ತಗೊಂಡಿದ್ದೀನಿ. ಅದೇ ತರ ತಗೊಂಡು ಚೆಕ್ ಮಾಡೋದು ಅದ್ರ ಯೀಲ್ಡ್ ಸ್ಟ್ರೆಂತ್ ಏನಿದೆ ಎಂತ ಅನ್ನೋದ್ ನೋಡೋದು ಬೆಸ್ಟ್. ನಾನು ಏನ್ ತೋರಿಸ್ತಾ ಇದ್ದೀನಲ್ಲ ಇದು. ಇದು ಬಂದ್ಬಿಟ್ಟು ನಾನ್ ನನ್ನ ಟೆಸ್ಟ್ ರಿಪೋರ್ಟ್ ನಾನು ತಗೊಂಡಿರೋ ಸ್ಟೀಲ್‌ಗೆ. ಸೊ ಈಗ ಅಮೌಂಟ್ ಹೇಗೆ ಸ್ವಲ್ಪ ಉಳಿಸ್ಬೋದು ಅಂತ ಹೇಳೋದಾದ್ರೆ ಎವ್ರಿ ಮಂತ್ ಎಂಡ್ ಅಲ್ಲಿ 30, 31ಗೆ ಅವರಿಗೆ ರೇಟ್ ಮುಂದಿನ ತಿಂಗಳ ಏನ್ ರೇಟ್ ಚೇಂಜ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಸೊ ಅಪ್ರಾಕ್ಸಿಮೇಟ್ ಆಗಿ ಹೇಳ್ತಾರೆ. ₹5 ಚೇಂಜ್ ಆಗುತ್ತೆ, ₹10 ಜಾಸ್ತಿ ಆಗ್ಬೋದು, ಇಲ್ಲ ಕಮ್ಮಿ ಆಗ್ಬೋದು. ಎವ್ರಿ ಮಂತ್ ಅಲ್ಲಿ ಚೇಂಜ್ ಆಗ್ತಾ ಇರುತ್ತೆ ಅದು. ಸೊ ಬೆಟರ್ ಜಾಸ್ತಿ ಆಗುತ್ತೆ ಅಂತ ಗೊತ್ತಾದಾಗ ಅಪ್ ಟು ನಿಂಟ್ಲೋವರೆಗೂ ಒಂದೇ ಸರಿ ತಗೊಳ್ಳೋದು ಬೆಸ್ಟ್. ಒಂದು 3, 4 ತಿಂಗಳದ್ದು ರೇಟ್ ನೋಡಿ. ಆ ತಿಂಗಳಿಗೆ ಕರೆಕ್ಟಾಗಿ ಕಮ್ಮಿ ಇದೆ ₹5, ₹10 ಅಂದ್ರೆ ಅಟ್ ಎ ಟೈಮ್ ಅಪ್ ಟು ನಿಂಟ್ಲೋವರೆಗೆ ತಗೊಳ್ಳೋದು ಬೆಸ್ಟ್ ಆಪ್ಷನ್. ಯಾಕಂದ್ರೆ ₹5 ಉಳಿದ್ರು ಇಲ್ಲ ₹10 ಉಳಿದ್ರು ನಮಗೆ 3 ರಿಂದ 4 ಟನ್ ಬೇಕಾಗುತ್ತೆ ಅಂತ ಇಟ್ಕೊಳ್ಳಿ ಸ್ಟೀಲು. 1 ಕೆಜಿ ₹80 ಇರುತ್ತೆ. ನೀವೇ ಕ್ಯಾಲ್ಕುಲೇಟ್ ಮಾಡ್ಬೋದು ಎಷ್ಟೊಂದು ದುಡ್ಡು ಉಳಿಯುತ್ತೆ ಅಂತ. ಅದು. ಲಾಸ್ಟ್ ಒನ್ ಏನಂದ್ರೆ ವೆಯ್ಟ್. ನಾವು ಮೆಷರ್ ಮಾಡುವಾಗ ಎಲ್ಲಾ ಬಂಡಲ್ಸು 50 ಕೆಜಿ ಅಂದ್ರೆ 45 ಕೆಜಿಯಿಂದ 55 ಕೆಜಿವರೆಗೂ ವೇರಿ ಆಗ್ತಾ ಇರುತ್ತೆ. ಅದು ಕರೆಕ್ಟಾಗಿ ವೆಯ್ಟ್ ನೋಡ್ಕೊಂಡು ಆ ವೆಯ್ಟಿಗೆ ತಕ್ಕಂತೆ ಎಷ್ಟು ಟನ್ ಆಯ್ತು ಅಂತ ಹೇಳ್ಬಿಟ್ಟು ಕ್ಯಾಲ್ಕುಲೇಟ್ ಮಾಡ್ಕೊಂಡು ದುಡ್ಡು ಕೊಡೋದು ತುಂಬಾ ಇಂಪಾರ್ಟೆಂಟ್. ಇದಿಷ್ಟು ನಾನ್ ಮಾಡಿದ ಹೋಮ್ ವರ್ಕ್. ಸೊ ಇದು ಖಂಡಿತ ಎಲ್ರಿಗೂ ಯೂಸ್‌ಫುಲ್ ಆಗಿರುತ್ತೆ ಸ್ಟೀಲ್ ತಗೊಳ್ಳುವಾಗ. ನೋಡಿ ಇದೇ ತರ ನೆಕ್ಸ್ಟ್ ನಾನು ಯಾವ್ಯಾವ ಸಿಮೆಂಟ್ ಯೂಸ್ ಮಾಡಿದೆ, ಆಮ್, ಕಾಂಕ್ರೀಟ್‌ಗೆ ಯಾವ್ದು ಯೂಸ್ ಮಾಡಿದೆ, ಫ್ಲೋರಿಂಗ್ ಐ ಮೀನ್ ಪ್ಲಾಸ್ಟಿಂಗ್ ಯಾವ್ದು ಯೂಸ್ ಮಾಡಿದೆ ಅಂತ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.